ನಮಸ್ತೆ ಅಂಟಮಾಸ್, ಹೇಗಿದ್ದೀರ ಎಲ್ಲರೂ? ಅಣಸಿ ನೇಚರ್ ಕ್ಯಾಂಪ್ ಅನ್ನೋ ಒಂದು ಸ್ಟೇ ಅಲ್ಲಿದ್ದೀವಿ. ಕಾಡಿನ ಮಧ್ಯೆ ಒಂದು ಹಕ್ಕಿ ಪಕ್ಷಿಗಳ ಶಬ್ದ ಕೇಳೋದಕ್ಕೇನೆ ಖುಷಿ ಆಗುತ್ತೆ. ಸೊ ಸುತ್ತಲೂ ಇರುವಂಥದ್ದು ಇದೊಂದು ಟೈಗರ್ ರಿಸರ್ವ್ ಫಾರೆಸ್ಟ್, ಅದ್ರ ಮಧ್ಯೆ ಇರುವಂಥ ಈ ಒಂದು ಸ್ಟೇ. ನಾವು ನೋಡದೇ ಇರುವಂಥ ಅದೆಷ್ಟೋ ಪಕ್ಷಿಗಳನ್ನ ಈ ಕಾಡಲ್ಲಿ ನಾವು ನೋಡ್ಬೋದು. ಸೊ ಈ ರೀಜನ್ ಪೂರ್ತಿ ಕಾಳಿ ಟೈಗರ್ ರಿಸರ್ವ್ ಫಾರೆಸ್ಟ್ ಆಗಿದೆ. ಹೇಗಿದೆ ನೋಡಿ ಕಾಡು ಸುತ್ತಲೂ. ಸೊ ಬರ್ಡ್ ವಾಚಿಂಗ್ ಅಂತಾನೆ ಇಲ್ಲಿ ತುಂಬ ಜನ ಬರ್ತಾರೆ. ಟ್ರೈಲ್ ಮ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸೊ ಇವ್ರ ಹತ್ರ ಮೊದಲೇ ಬುಕ್ ಮಾಡ್ಕೊಂಡ್ರೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ ಅಥವಾ ಟ್ರೆಕ್ಕಿಂಗಲ್ಲಿ ಸಹ ಹೋಗ್ಬೋದು. ಧ್ಯೇಯ ಪ್ರವಾಸಿಗರಿಗೆ ಕ್ಯಾಂಪಿಂಗ್ ಮತ್ತು ಟ್ರೈಲ್ಸ್ ಸೌಲಭ್ಯಗಳ ಮುಖೇನ ನಿಸರ್ಗದೊಂದಿಗೆ ಸಂಬಂಧ ಬೆಸೆಯುವ ಮತ್ತು ಅರಣ್ಯ ವನ್ಯಜೀವಿಗಳ ಸಂರಕ್ಷಣೆಯಡೆಗೆ ಉತ್ತೇಜಿಸುವುದು. ಇದು ಪೂರ್ತಿಯಾಗಿ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕರ್ನಾಟಕ ಟೂರಿಸಂ ಜೊತೆಗೆ ನಡೆಸ್ತಾರಂಥ ಒಂದು ನೇಚರ್ ಕ್ಯಾಂಪ್ ಇದು. ಸೊ ಟೈಗರ್ ರಿಸರ್ವ್ ಫಾರೆಸ್ಟ್ ಮಧ್ಯೆ ಈ ರೀತಿ ಒಂದು ಎಕ್ಸ್ಪೀರಿಯೆನ್ಸ್ ಪಡ್ಕೊಳ್ಳೋದಕ್ಕೆ ನೀವು ಇಲ್ಲಿ ಇಂಥ ಒಂದು ನೇಚರ್ ಕ್ಯಾಂಪ್ಗೆ ವಿಸಿಟ್ ಮಾಡಲೇಬೇಕು. ಪ್ರೈವೇಟ್ ರೆಸಾರ್ಟ್ಗಳ ಥರ ಏನು ನಿಮಗೆ ಲಕ್ಸುರಿ ಇಲ್ಲದೇ ಇದ್ದರೂ ನೇಚರ್ ಮಧ್ಯೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಳ್ಳೆ ಜಾಗ ಅಂತ ಹೇಳ್ಬೋದು. ನೋಡಿ, ಮಕ್ಕಳು ಆಟಾಡೋದಕ್ಕೆ ಇಲ್ಲಿ ಚಿಲ್ಡ್ರನ್ ಪಾರ್ಕ್ ಏರಿಯಾ ಇದೆ. ಸರಿ, ನೀವು ಬನ್ನಿ, ನಾನು ಹೋಗಿರ್ತೀವಿ. ಬಾಯ್. ಇಲ್ಲಿಂದ ಸುಮಾರು ಒಂದು 15 ಕಿಲೋಮೀಟರ್ ದೂರದಲ್ಲಿರುವಂಥ ಉಳ್ವಿ ಅನ್ನೋ ಒಂದು ಹಳ್ಳಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿರುವಂತಹ ನಿಯರ್ ಬೈ ಪ್ಲೇಸಸ್ಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿದ್ದೀವಿ. ಸೊ ಇದೇ ನೋಡಿ ಉಳ್ವಿ. ಉಳ್ವಿಯಲ್ಲಿ ಚನ್ನಬಸವೇಶ್ವರ ಅವರ ಒಂದು ದೇವಾಲಯವಿದೆ. ಸೊ ಲಿಂಗಾಯತ ಸಮುದಾಯದವರ ಒಂದು ಪ್ರಮುಖ ಯಾತ್ರಾ ಸ್ಥಳ ಅಂತ ಹೇಳ್ಬೋದು. ಉತ್ತರ ಕರ್ನಾಟಕದ ಭಾಗದವ್ರು ಏನಿದ್ದಾರೆ ಅಂದರೆ ಈ ಹುಬ್ಳಿ, ಧಾರವಾಡ, ಬೆಳಗಾಂ, ಬಿಜಾಪುರ ಈ ಕಡೆಯಿಂದ ಅತಿ ಹೆಚ್ಚು ಜನರು ಭೇಟಿ ಮಾಡುವಂಥ ಒಂದು ಪುಣ್ಯಕ್ಷೇತ್ರ ಇದು. ಫೆಬ್ರವರಿ ತಿಂಗಳಲ್ಲಿ ಇಲ್ಲಿ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. 12ನೇ ಶತಮಾನದಲ್ಲಿ ವಚನಕಾರರು ಇದ್ದಂತಹ ಕಲ್ಯಾಣದಲ್ಲಿ ಕ್ರಾಂತಿ ಉಂಟಾದಾಗ, ಅಂದರೆ ಅಲ್ಲಿನ ಈ ಬಿಜ್ಜಳನ ಆಸ್ಥಾನದಲ್ಲಿದ್ದಂತಹ ಸೈನಿಕರು ಹಾಗೂ ಈ ಶರಣರ ಮಧ್ಯೆ ಕ್ರಾಂತಿ ಉಂಟಾದಾಗ ಅಲ್ಲಿದ್ದಂತಹ ಶರಣರು ಕರ್ನಾಟಕದ ಹಲವಾರು ಕಡೆ ಬಂದು ನೆಲೆಸ್ತಾರೆ. ಆ ಸಮಯದಲ್ಲಿ ಚನ್ನಬಸವೇಶ್ವರರು ಹಾಗೂ ಅಕ್ಕ ನಾಗಾಲಂಬಿಕೆ ಅವರು ಸೇರಿ ಇಲ್ಲಿ ಬಂದು ಹುಳ್ಕೊಂತಾರೆ. ನಂತರ ಚನ್ನಬಸವಣ್ಣನವರು ಇಲ್ಲೇ ಲಿಂಗೈಕ್ಯರಾಗ್ತಾರೆ. ದೇವಸ್ಥಾನದಿಂದ ಒಂದಷ್ಟು ದೂರ ನೀವು ಜೀಪ್ ರೈಡಲ್ಲಿ ಬಂದರೆ ನಂತರ ಒಂದು 30 ನಿಮಿಷಗಳ ಕಾಲ ನೀವು ಟ್ರೆಕ್ ಮಾಡಿದ್ರೆ ಆ ಒಂದು ಕೇವ್ಸ್ ಇರುವಂತಹ ಜಾಗಕ್ಕೆ ಹೋಗ್ಬೋದು. ಹೋಗ್ತಾರೆ
ನೀವು ನಿಮ್ಮ ಓನ್ ವೆಹಿಕಲಲ್ಲಿ ಬಂದಿದ್ರೆ ಆ ವೆಹಿಕಲ್ನ ಇಲ್ಲೇ ದೇವಸ್ಥಾನದ ಹತ್ರ ಪಾರ್ಕ್ ಮಾಡಿ ಇಲ್ಲಿಂದ ಜೀಪ್ ರೈಡ್ ತೊಗೊಳ್ಳೋದು ಬೆಸ್ಟು. ಯಾಕೆಂತ ಹೇಳಿದ್ರೆ ಇಲ್ಲಿಂದ ಇನ್ನು ಮುಂದಕ್ಕೆ ಎಲ್ಲ ಆಫ್ ರೋಡ್ ಇರುತ್ತೆ, ಕಾರ್ಗಳಲ್ಲಿ ಹೋಗೋದು ತುಂಬಾ ಕಷ್ಟ. ಹಾಗೆ ಫಾರೆಸ್ಟ್ ಮುಂದೆ ಫಾರೆಸ್ಟ್ ಒಂದು ಚೆಕ್ ಪೋಸ್ಟ್ ಸಹ ಇದೆ, ಓನ್ ವೆಹಿಕಲ್ಸ್ಗಳನ್ನ ಅಲೋ ಮಾಡೋದಿಲ್ಲ ಅಂತ ಅನಿಸುತ್ತೆ. ಸೊ ಆದಷ್ಟು ನೀವು ಜೀಪ್ ರೈಡ್ನ ಪ್ರಿಫರ್ ಮಾಡಿ. ಒಂದು ಗವಿ ಇದೆ, ಸೊ ಒಳಗಡೆ ಹೋಗ್ಬೇಕಾ ಬೇಡವ ನೋಡ್ತಾ ಇದೀವಿ. ಹೋಗ್ಬೋದು, ಹೋಗೋಣ. ಗೈಡ್ ಬರ್ಲಿ ಕೇಳೋಣ. ಇಲ್ಲಿಂದ ನೋಡ್ಕೊಂಡು ಫಸ್ಟ್ ಅವ್ನು ನುಗ್ಗಿದ್ರೆ ನಾವೆಲ್ಲ ನುಗ್ಗದಂಗೆ ಅಲ್ವಾ. ಹೋದ್ರಲ್ಲ ಕಳಿಸ್ಬಿಟ್ಟೆ ಆ ಕಡೆ ಮತ್ತೆ ಫೋಟೋಗಳ ಆಡಾಗ್ಬಿಟ್ಟು ಅದೇ ನಾವು ಇಷ್ಟ ಜನ ಜನ ಹತ್ತಿರದಂತ. ಅಲ್ಲೊಬ್ಬ ಕಂಟಿನ್ ತಾನೆ ಎತ್ಕೊಂಬತ್ತೆ ನಡೀರಿ ಈ ಕಡೆ ಹೆಗ್ಲ ಮೇಲೆ ಹೋಗ್ರು, ಈ ಕಡೆ ಹೆಗ್ಲ ಮೇಲೆ ಹೋಗ್ರು. ಸುಮ್ನೆ ಹೋಗೋಣ. ನಾನು ಗೋವೆಯಿಂದ ಚಿಕ್ಕ ಚಿಕ್ಕ ಕಾಣ್ತಾರ ಬರ್ತಾರಂತ ಕಷ್ಟ ಬಿದ್ದುಬಿಟ್ಟೆ. ಇಲ್ಲಿ ಸೆಕೆಂಡ್ ಕೇವ್ ಬಂದಿದ್ದೀವಿ. ವಿಭೂತಿ ಕಣಜ ಅಂತ ಹೇಳ್ತಾರೆ. ಇಲ್ಲೊಂದು ಲೈಮ್ ಸ್ಟೋನ್ ಅಲ್ಲಿ ಫಾರ್ಮ್ ಆಗಿರೋಂತ ಒಂದು ಅಲ್ಲಿ ರಾಕ್ ನೋಡೋದಕ್ಕೆ ಒಂದು ಶಿವಲಿಂಗದ ಹಾಗೆ ಕಾಣುತ್ತೆ. ಚಪ್ಪಲಿ ಬಿಟ್ರ ನೀವು ಹಾಕೊಂಬಿಟ್ಟು ವಿಭೂತಿ ಅಂತ ಹೇಳ. ಅದೇ ವಿಭೂತಿ ನಾನು ನೋಡಿದೆ. ಒಂದ್ ರೌಂಡ್ ಹೋಗಿ ಬರ್ಬೋದು. ನಡಿ ನೀನ್ ನಡಿ ಹಂಗೆ. ನೋಡಿ ಮುಟ್ಟಿದ್ರೆ ಎಷ್ಟು ತಣ್ಣಗಿದೆ ಗೊತ್ತಾ, ತಣ್ಣಗಿರ್ತದೆ. ನೆಕ್ಸ್ಟ್ ಇರೋದು ಆಕಳು ಗವಿ. ಪ್ರಾಣಿಗಳು ಕಂಡ್ಕಂಡಂಗೆ ರಾತ್ರಿ ಹೋಗ್ತೀರ ಪ್ರಾಣಿಗಳು ನೋಡ್ತೀವಲ್ಲ ಎಷ್ಟು ಪಳ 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 ಅಂತ ಕಣ್ಣು. ಹಲೋ ಗವಿ. ನಾನು ಅವನಿಗೆ ಹೇಳ್ತಾ ಇದ್ದೆ ಆಕ್ಚುಲಿ ಗೊತ್ತಾಯ್ತು. ನಾನು ಹೇಳ್ದಾಗ್ಲಿ ಅನ್ಕೊಂಡೆ ಹೆದರ್ಕೊಂಡು ಹೋಗ್ಬಿಟ್ಟು ಅವನು ಹಿಂಗಾಗುತ್ತಾಯ್ತು.
ಅಲ್ಲಿ ಯೋಚನೆ ಮಾಡ್ದ ಬರ್ಲ ಬೇಡ ಇಲ್ಲಿಂದ ಇನ್ನೊಂಚೂರು ಸ್ವಲ್ಪ ಕೆಳಗಡೆ ಇಳಿದೋದ್ರೆ ಇನ್ನು ಸ್ವಲ್ಪ ದೂರಕ್ಕೆ ಇನ್ನೊಂದು ಗವಿ ಸಿಗುತ್ತೆ, ಆಕಳ ಗವಿ ಅಂತ ಕರೀತಾರೆ. ಇದು ಬಿಡ್ರಿ ಸಾನು ರೆಡಿನ ಏನು ಹೇಳ್ತಿದ್ದೀ, ಯಾರು ರೆಡಿ ಹಾಕಿಲ್ಲ ಆರಾಮಾಗಿದೆ. 150 ಹೇಳಿದ್ ನಾವು, ಅಲ್ಲ 200 ಮೀಟರ್ ಸಾಕು, 600 ಫೀಟ್ ಆರಾಮಾಗಿದೆ. ಯಾಕೆ ಮುಂದೆ ಬರೋ ಎಷ್ಟು ದೂರ ಇದೆ ಹಂಗ ಒಳಗಿದ್ದಾರೆ? ಒಳಗ ಹೋಗ ಹೋಯ್ತ ಬಿಡಿ ಸರ್, ಎಲ್ಲ ಕಟ್ಟಿಯವ್ರಿ ಕಲ್ ಕಟ್ಟಿದ್ರೆ ಏನ್ ಸೀದಾ ಹೋಗೋಣ. ನಿಮ್ಗೆ ಯಾಕ್ರಿ ಬೇಕಿದ್ದೀರ ಮನೆ ಇರುವಂತ ಅಷ್ಟೆಲ್ಲ ಕೇಳ್ಕೊಂಡೆ ಯಾಕಪ್ಪ ಓದಿ ಹೋಗೋ ಜಾಸ್ತಿ ನಗ್ಬೇಡ ಮಗ ಹಿಡಿತಾರೆ. ಸ್ಟಾರ್ಟಿಂಗ್ ಎಂಟ್ರಿ ಆಗೋದನ್ನೇ ತುಂಬಾ ಟಫ್ ಆಗಿದೆ, ತುಂಬಾ ದಪ್ಪ ಇರೋಂಥವ್ರಂತೂ ಟ್ರೈ ಮಾಡಕ್ ಹೋಗ್ಲೇಬೇಡಿ. ಅಣ್ಣ ಮದುವಣ್ಣ ತಾರ್ಕ್ಬೇಕಂತೆ ಬಣ್ಣ ಇಲ್ಲಿ ಮುಂದೆ ನೀರ್ ಸಹ ಸಿಗ್ತಾ ಇದೆ. ಹ್ಯಾಂಗಿಂಗ್ ಬ್ರಿಡ್ಜ್ ಎಲ್ಲ ಕಡೆ ಸಿಕ್ತಾ ಬಿಡ್ರಿ ಬಂದ್ಬಿಟ್ಟು ರಿವರ್ಸ್ ಹೋಗೋದ ಕುಡಿಬೇಡ ಮಂಜಣ್ಣ ಏ ಮಂಜಣ್ಣ ಕೈಲಿ ಆಗ್ಲಿಲ್ಲ ಬರ್ಲಿಲ್ಲ ಅವ್ರ ನನ್ನ ಕೈಲಿ ಆಗೋದು ಇಲ್ಲ ನಮ್ ಬರೋದು ಇಲ್ಲ ಅಂದ್ರು. ಅದೇ ಹೇಳ್ದೆ ಬರ್ತೇನೆ ಇಬ್ರು ಅಂಕಲ್ಗಳು ಅವ್ರ ಆಕಳ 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 ಇಲ್ಲ ಆಕಳ ಆಕಳ ಸರಿಯಾಗಿ ಸಿಕ್ಕನ್ ಗುಹೆ ಎಲ್ಲೂ ತಪ್ಪಿಸ್ಕೊಳಕಾಗಲ್ಲ, ಎಲ್ಲೂ ತಪ್ಪಿಸ್ಕೊಳಕಾಗಲ್ಲ ಗುಹೆಲಿ ಗುಹೆಲಿ ಎಲ್ಲೂ ತಪ್ಪಿಸ್ಕೊಳಕಾಗಲ್ಲ. ಆಶೀರ್ವಾದ ಮಾಡೈತೆ ಅಡ್ತವ ನೀರ್ ಬಿತ್ತಲ್ಲ ಅಂದ್ರೆ ಜೂಮಾದ ಇದು ಇದು ಈ ತರ ಯಾವತ್ತು ಕೆವಗೆಲ್ಲ ಹೋಗಿಲ್ಲ ಅವ್ರ ಕೈ ಕೊಡೋಣಿಟ್ಟು. ಓ ಇಂತ ಭಯಂಕರವಾದ ಗುಹೆಯಲ್ಲಿ ಏನನ್ನ ಹುಡುಕುತ್ತಿರುವ ಮಧುಚಂದ್ರ ಅವರು ತುಂಬಾ ಸಾಹಸಿಗಳು ಹಾಗೂ ತುಂಬಾ ಧೈರ್ಯವಂತರು. ಓಹೋ ಇಂಥ ಅಪ್ರತಿಮ ವೀರನನ್ನು ಪಡೆದಿರುವ ನಮ್ಮ ರಾಜ್ಯವೇ ಧನ್ಯ ಧನ್ಯ ಧನ್ಯ. ಕ್ಯಾಮ್ರಾಮನ್ ಸಂತೋಷ್ ಧೈರ್ಯವಂತ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಕಟ್ಟಿ ಹಾಗೂ ನೀನು ಅಲ್ಲೆಲ್ಲ ಹೋಗ್ಬೇಡ ಬೇಡ ಬಾ ಇಲ್ಲಿ ಹೋಗೋದು ಇಲ್ಲ ಇಲ್ಲ ಇಲ್ಲಿ ಹೋಗಲ್ಲ ಬರೋ ಹಿಂಗ್ ವಿಡಿಯೋ ತಂಗ ಬೇಡ ಹೋಗಲ್ಲ. ಯಾವುದೋ ನಿಗೂಢದ ಸ್ಥಳದತ್ತ ದಾವಸುತ್ತಿ ಹೋಗುತ್ತಿರುವ ದಯವಿಟ್ಟು ದಯವಿಟ್ಟು ಅಂತ ಸಾಹಸಕ್ಕೆಲ್ಲ ಕೈ ಹಾಕ್ಬಿಡಿ ಕಂಠಿಯವರೇ. ನಿಮ್ಮ ಸಾವಿ ಸಾವಿ ಕಥೆಯನ್ನು ತುಂಬಾ ಜನ ಈಸ್ಟ್ ವೆಸ್ಟ್ ಕಾಲೇಜ್ ಹೆಣ್ಮಕ್ಳು ಕೇಳಿದ್ದಾರೆ. ನೀವ್ ಎಲ್ಲೆಲ್ಲಿ ಹೌದಾ ತುಂಬಾ ಸಾಹಸಮಯವಾದ ಜಾಗದಲ್ಲಿ ಇಳಿಯುತ್ತಿರುವ ಕಂಠೀರವರು
ನಾವೆಷ್ಟೇ ಬೇಡವೆಂದರು ನಮ್ಮ ಮಾತನ್ನು ನಮ್ಮ ಮಾತನ್ನು ಧಿಕ್ಕರಿಸುತ್ತಿರುವ ಕಂಠೀರವರೇ, ದಯವಿಟ್ಟು ನೀವು ಈಚೆ ವಾಪಸ್ ಸಿಗ್ಲಿ. ಕಂಠೀರವರೇ, ನೀವು ನೋಡಿ, ದಯಮಾಡಿ ಬೇಡ, ಬನ್ನಿ, ನನ್ನ ಮಾತು ಕೇಳಿ. ಇಲ್ಲಿ ಬನ್ನಿ, ಇದ್ದೋರ್ಸಿ. ಇಲ್ಲಿ ಹೆಂಗಿದೆ ನೋಡಿ, ಇಲ್ಲಿ ಇಲ್ಲಿ ಹೋಗೋದಿದೆ ಭಯಂಕರವಾದ. ಬಿಡಿ ಬಿಡಿ ಬಿಡಿ, ನೀವು ಹೋಗಿ ಗುರು. ನಿನ್ ತಿಕ್ಕಾಂಬಿಸ್ಕೊಂಡ ಹೋಗ್ಬೇಕಾಯ್ತಾರೆ, ಯಾಕೆ ಮಕ್ಕಳು ಕಾಪಾಡು. ಎಲ್ಲಿದ್ದೀರ ಬನ್ನಿ, ಏನಿಲ್ಲ ಬರೀ ಇದು ಅಲ್ಲಾಡ್ತಾ ಇದೆ. ನೋಡಿ ನಿಧಾನಕ್ಕೆ ನೀನು ಕಾಲಿಗೆಯಪ್ಪ, ನಡಿಯೋ ಎದುರಿಸ್ಬೇಡ. ಯಾವುದು ನೀವು ನೀವು ಈ ತರ ಎಷ್ಟು ವರ್ಷದಿಂದ ಈ ತರ ನೀವು ಸಾಹಸ ಕ್ರೀಡೆಯನ್ನ ಮಾಡ್ತಾ ಇದ್ದೀರಾ ಕಂಠಿ ಅವರೇ? ಮಂಜುನಾಥ್ ಸರ್ ಅಂತ. ನಿಮ್ ಕಾಲೇಜಲ್ಲಿ ಅವ್ರು ಏನಾಗಿದ್ದಾರೆ? ಕಾಲೇಜಲ್ಲಿ ನಾವು ಪ್ರೇರಣೆ ತಗೊಂಡಿದ್ದೀರ ಅವರಿಂದ? ಹೌದು. ಹೌದಾ? ನೀವು ಅವರಿಂದ ಪ್ರೇರಣೆ ಗೊತ್ತಾಯ್ತಾ ಇಲ್ವಾ? ಎಲ್ಲ ಒಂದೇ ಕಣ, ಇದೇ ಲಾಸ್ಟಾ? ಲಾಸ್ಟ್ ಅಷ್ಟೇ. ಇದೇ ಕಲ್ಗಳು ಇಲ್ಲೇ ನೋಡ್ರಿ, ಗಂಟೋದ್ರಾ ಇಷ್ಟೇ ಬರ್ರಿ ಸಾಕು, ನಾನು ಹೋಗ್ತೀನಿ ಮೇಡ. ಮುಂದಕ್ಕೆ ಕಲ್ಲುಗಳು ಹಿಡ್ಕೊಂಡು ನಡೀರಿ, ಹೇಳ್ತಿದ್ವಲ್ಲ ಜಾಗ ಇದೆ ನಿಂತ್ಕೊಳಕ್ಕೆಲ್ಲ. ನೋಡಿ ಎಂತ ಕಲ್ಲ ಬಟ್ಟೆ ಸೂಪರ್ ಅಷ್ಟೇನಾ? ಕೇಳಿ ನೋಡು, ಹೋಗ್ಬೋದಾ? ಅಲ್ಲೇ ಹೋಗ್ಬಿಡೋಣ ಮೇಡಮ್. ಮಾಡಿರೋದ್ರಲ್ಲೆಲ್ಲ ಇದೆ ಬೆಸ್ಟ್. ಹೆಂಗಿದೆ ನೋಡ್ ಮೇಲೆ ಮಾಡಿರೋದ್ರಲ್ಲ. ಅವನು ಹೋದ ಜೀಪ್ ಹತ್ರ ಹೋಯ್ತೀನಿ. ಅಲ್ಲೇ ಮರಕಂಡೆ ನಮ್ಗೆ ಗಿಡೀರಂತ ಕೈ ಕಾಳತ್ತದು ಒಯ್ದಿರು ಹೋಗ್ಬಾ. ಮಳೆಗಾಲದಲ್ಲಿ ಬಂದ್ರೆ ನೋಡ್ತಾ ಇರ್ಬೋದು ಆ ಒಂದು ಈ ರಾಕ್ ಫಾರ್ಮೇಶನ್ ನೋಡ್ತಾ ಇರ್ಬೋದು. ಆಕಳು ಅಂದ್ರೆ ಹಸು ಕೆಚ್ಚಲಿನ ಆಕಾರದಲ್ಲಿ ನೋಡಿ, ಈ ರೀತಿ ಒಂದು ಕಲ್ಲಿನ ರಚನೆ ಆಗಿದೆ. ಅದಕ್ಕೆ ಈ ಒಂದು ಗವಿನ ಆಕಳು ಗವಿ ಅಂತ ಕರೀತಾರಂತೆ. ಏನಾದ್ರು ಬಿಟ್ಟು ಮಕ್ಕಳು.
ಹೇಳಕ್ಕಾಗಲ್ಲ, ಮುಂದೆ ಪ್ಲಾನ್ ಮಾಡಿ ಹೋಗ್ಬಿಡ್ತೇನೆ ಮೆತ್ತಿಗೆ ಅಣ್ಣ ಜೊತೆ ತಿರ್ಗಾಡ್ರು ಚೇತ್ ಇನ್ನೊಂದೇ ಹೇಳೋ ಮಾತಾಡುವ ಬಂದ್ಬಿಡ್ತಿತ್ತು ಹೇಳ್ದೆ ಅಂಕಲ್ ಕೈಗಳೆಲ್ಲ ಆಗಲ್ಲ ಅಂತ ಇಲ್ಲ ಮುಂದೆ ಹೋಗಲ್ಲ ತೋರ್ಸ್ಲ ಇಲ್ಲಿ ಏನಾಯ್ತು ಅಣ್ಣ ಇಲ್ಲಿ ಇಲ್ಲಿ ನೋಡಿ ಹೆಂಗಿದೆ ಗುಹೆ ಬನ್ನಿ ಬನ್ನಿ ಒಂಚೂರು ಟಾಸ್ಕ್ ಬಿಡ್ಬೇಕು ಹಲೋ ಮರದೆಲೆ ಈಗ ಚೆಕ್ ಮಾಡಿ ತಗೊಂಡು ಬೀಳ್ಬಿಡುತ್ತೆ ಅದಕ್ಕೆ ಸೇವ್ ಮಾಡ್ಬಿಡಕ್ಕೆ ನಾವೇ ತಿಂತಿರ್ತೀವೋ ಆ ಥರ ಅದೇ ತಿಂತಾ ಇರುತ್ತೆ ಅದೇ ಅದಕ್ಕೆ ಅದಕ್ಕೆ ಮಾಡಬೇಕು ಹಾಯ್ ಮಾಡ್ಬಾರ್ದು ನೀರಲ್ಲಿ ಕೈ ಇಕ್ಬಿಟ್ಟೆ ಬರ್ಬೇಕು ಬಾ ಏನಾಗಲ್ಲ ನಾನು ಇಕ್ಕಿದಿನಲ್ಲ ಇವನ್ ಹರ್ಷ ಮೇಲೆ ಕಲ್ ಮೇಲೆ ಇಕ್ಕಂಬತ್ತವನ ಹಿಡಿಯಲಾಗಲ್ಲ ಪ್ರಕರಣ ಹಿಡ್ಕೊಳ್ಳೋಣ ಸೂಪರ್ ಕ್ರೇಜಿ ಬರ್ತಾ ಇದಾರೆ ಬರ್ತಾ ಇದಾರೆ ಗುಹೆಯಿಂದ ಹೊರಗಡೆ ಬರ್ತಿರುವ ಸಾಹಸಿ ಪಟು ಅವರು ಈ ತರ ಸಾಹಸ ಕ್ರೀಡೆಯಲ್ಲಿ ಪಾಲ್ಗೊಳ್ಳುತ್ತಿರುವ ಮಧುಚಂದ್ರರಿಗೆ ಅಭಿನಂದನೆಗಳು ಸಲ್ಲಿಸುತ್ತಿರುವ ಚೇತು ಚೇತು ಎಂತ ಸಾಹಸಿ ಅಂದರೆ ಆ ಸಾಹಸಿ ಎಂತ ಸಾಹಸ ಮಾಡಿದ್ದಾರೆ ಅಂದರೆ ಬಟ್ಟೆಯ ತಿಕ್ಕಕ್ಕೆ ಸೂಪರ್ ಸೂಪರ್ ನೀನೇ ಕಮ್ಮಿನಾ ನೀನ್ ಸೂಪರ್ ಬಿಡ್ತೀನಿ ಬ್ಯಾಗ್ ಹಿಡ್ಕೊ ಆಪಲ್ ಕೊಟ್ಟಿಲ್ವಾ ಹ್ಮ್ ಬ್ಯಾಗ್ನ ಆಪಲ್ ಅಂತಂದಿಲ್ವಾ ಇಡೀ ಸುಮಾರು ಒಂದು ಅರ್ಧ ಗಂಟೆ ಒಳಗಡೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನ್ಯಾಚುರಲ್ ಏರ್ ಕಂಡೀಷನ್ ತರ ತುಂಬಾ ಚಿಲ್ ಆಗಿತ್ತು ಒಳಗಡೆ ವೆದರು.
ಅದಕ್ಕೆ ಹಂಗ ಬಂದಿದ್ದು ಒಂದು ಅಯ್ಯೋ ಪುನೀತ್ ರಾಜ್ಕುಮಾರ್ ಯಾರ ಮನೆಗೆ ಬಂದಿದ್ದ ಇಲ್ಲಿ ಇಲ್ಲಿ ಬಂದಿಲ್ಲ ಸರ್ ಏಯ್ ಉಳಿಗೆ ಬಂದವ್ರೆ ಉಳಿ ಬಂದಿಲ್ಲ ಸರ್ ಇಲ್ಲಿ ಕುಂಬಾವಡ ಮುಂದಿದೆ ಅಲ್ಲಿ ಬಂದಿದೆ ಸರ್ ಉಳಿಗೆ ಬಂದಿರಲಿಲ್ಲ ಉಳಿಗೆ ಒಟ್ಟ ಬಂದಿಲ್ಲ ಸರ್ ಅಲ್ಲೇ ಬಂದಿದೆ ಇಲ್ಲಿ ಬರ್ಬಿ ಅಂತ ಮೆನ್ಷನ್ ಮಾಡವ್ನೆ ಅದೇ ಉಳಿಯೋ ತರ ಅಲ್ಲೇ ಕುಂಬಾವಡ ತೋರಿದೆ ಅಲ್ಲಿದ ಸರ್ ಅದೇ ಬ್ಯಾಕ್ ಪಿಕ್ಚರ್ ಶೂಟಿಂಗ್ ಬಂದಿದೆ ಸರ್ ಅಲ್ಲ ಇದು ಹಿಂದುಳಿದ ಜನಾಂಗ ಏನಂತಾರೆ ಅವ್ರಿಗೆ ಬುಡಕಟ್ಟು ಅದು ಇದ್ರ ಪಿಕ್ಚರ್ ಸರ್ ಯಾವ್ದು ಪಿಕ್ಚರ್ ಗುಡಿ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗೋದ ಕೇಳಿದೀನಿ ಅಂತ ಹೇಳು ಅಂದ್ರೆ ಅಲ್ಲಿದೆ ಸರ್ ಅದ ಜನ ಇನ್ನೂ ಊಟ ಯಾರು ಹೋಗಿಲ್ಲ ಅದೇ ಅಂತ ಪ್ಲೇಸ್ಗೆ ಹೋಗ್ಬೇಕು ಅದೇನೆ ಕೇಳ್ತಾರೆ ಕಾಳಿ ಉಗಮ ಸರ್ ಅಲ್ಲಿ ಕುಂಬಾಡಪ್ಪ ಅಲ್ಲಿಂದ ಒಳಗೆ ಹೋಗ ಸರ್ ಕಾಳಿ ಉಗಮ ತಪ್ಪು ಅಲ್ಲೇ ಹೌದಪ್ಪ ಒಂದ್ ದಿನದಲ್ಲಿ ಕವರ್ ಮಾಡುವಂತ ಸುಮಾರು ಒಂದು ಐದಾರು ಪ್ಲೇಸ್ಗಳು ಇಲ್ಲೇ ಸರೌಂಡಿಂಗ್ ಅಲ್ಲಿದೆ. ಸಿಂತೇರಿ ರಾಕ್, ಶಿವಪುರ ಹ್ಯಾಂಗಿಂಗ್ ಬ್ರಿಡ್ಜ್, ಹರಳಯ್ಯನ ಚಿಲುಮೆ ಅಂತ ಒಂದಿದೆ, ಬಸವ ಫಾಲ್ಸ್ ಅಂತ ಒಂದಿದೆ. ಸೊ ಎಲ್ಲ ಪ್ಲೇಸ್ಗಳು ನಿಯರ್ ಬೈ ಇರೋದ್ರಿಂದ ಬೆಳಗ್ಗೆ ಬೇಗ ಸ್ಟಾರ್ಟ್ ಮಾಡಿದ್ರೆ ಒಂದ್ ದಿನದಲ್ಲಿ ಎಲ್ಲ ಕವರ್ ಮಾಡ್ಬೋದು. ಬಟ್ ನಾವು ಲೇಟಾಗಿ ಇಲ್ಲಿಗೆ ಬಂದಿದ್ರಿಂದ ಎಲ್ಲ ಪ್ಲೇಸ್ಗಳನ್ನ ಕವರ್ ಮಾಡೋಕೆ ಆಗ್ತಾ ಇಲ್ಲ. ಸೊ ಈಗ ಇಲ್ಲಿಂದ ಮತ್ತೆ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬಸವ ಫಾಲ್ಸ್ ಅಂತ ಇದೆ, ಫಾಲ್ಸಲ್ಲಿ ಹೋಗಿ ಮಧ್ಯಾಹ್ನದ ಊಟ ಅಲ್ಲೇ ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ದೀವಿ. ಓಕೆ ಆ್ಯಂಡ್ ತಮಾಸ್, ನಾನು ನಿಮಗೆ ಬೇರೆ ಜಾಗದ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಕಾಣಿಸ್ತು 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 ಕಾಣಿಸ್ತು. ಹಾ ಹಾ ಹಾ.